ಪ್ರಿಯಕರನನ್ನ ಪೆಟ್ರೋಲ್ ಹಾಕಿ ಸುಟ್ಟಿದ್ದಾಳೆ ಪ್ರಿಯತಮೆ. ಪ್ರೇಮ್ ಕಹಾನಿ ಪ್ರಶ್ನಿಸಿದ್ದಕ್ಕೆ ಪ್ರಿಯಕರನನ್ನ ಮರ್ಡರ್ ಮಾಡಿರುವಂತಹ ಘಟನೆ ನಡೆದಿದೆ. ಪ್ರಿಯಕರನನ್ನ ಪೆಟ್ರೋಲ್ ಹಾಕಿ ಸುಟ್ಟಿದ್ದಾಳೆ ಪ್ರಿಯತಮೆ. ಎರಡು ದಿನದ ಹಿಂದೆ ಕರೆ ಮಾಡಿ ಸಂಜಯ್ನನ್ನ ಕರೆಸಿಕೊಂಡಿದ್ದ ರಾಣಿ. ಈ ವೇಳೆ ರಾಣಿಗೆ ಬೇರೆ ಯುವಕನ ಜೊತೆ ನಂಟಿನ ಬಗ್ಗೆ ಅನುಮಾನ ಆಗಿದೆ. ಜಗಳ ನಡೆದು ಸಂಜಯ್ಗೆ ಪೆಟ್ರೋಲ್ ಸುರಿದು ಹತ್ಯೆ ಮಾಡಿರುವಂತಹ ಘಟನೆ ನಡೆದಿದೆ. ಪ್ರೇಮ್ ಕಹಾನಿಯನ್ನ ಪ್ರಶ್ನಿಸಿದ್ದಕ್ಕೆ ಪ್ರಿಯಕರನನ್ನ ಸುಟ್ಟಿದ್ದಾಳೆ ಪ್ರಿಯತಮೆ. ಬೆಂಗಳೂರಿನ ಪುಟ್ಟೇನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದು. ಕಾನ್ಸ್ಟೇಬಲ್ ಸಂಜಯ್ ಹೋಮ್ಗಾರ್ಡ್ ರಾಣಿ ಲವ್ ಸ್ಟೋರಿ ಇದು. ಕೆಲಸದ ವೇಳೆ ಸಂಜಯ್ ಹಾಗೂ ರಾಣಿ ಮಧ್ಯೆ ಪ್ರೇಮ ಬೆಳೆದಿತ್ತು. ಮದುವೆಯಾಗಿ ಮಕ್ಕಳಿದ್ರೂ ಕಾನ್ಸ್ಟೇಬಲ್ ಜೊತೆ ರಾಣಿ ಲವ್ ಮಾಡ್ತಿದ್ಲು. ಆದರೆ ಇತ್ತೀಚೆಗೆ ಸಂಜಯ್ನನ್ನ ಈ ರಾಣಿ ಅವಾಯ್ಡ್ ಮಾಡ್ತಿದ್ಲಂತೆ. ಎರಡು ದಿನದ ಹಿಂದೆ ಕರೆ ಮಾಡಿ ಸಂಜಯ್ನನ್ನ ಕರೆಸ್ಕೊಂಡಿದ್ದಾಳೆ ರಾಣಿ. ಈ ವೇಳೆ ರಾಣಿಗೆ ಬೇರೆ ಯುವಕನ ಜೊತೆ ನಂಟಿನ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ. ಜಗಳ ನಡೆದು ಸಂಜಯ್ಗೆ ಪೆಟ್ರೋಲ್ ಸುರಿದು ಹತ್ಯೆ ಮಾಡಿರುವಂತಹ ಘಟನೆ ನಡೆದಿದೆ. ಪ್ರಿಯಕರನನ್ನೇ ಪೆಟ್ರೋಲ್ ಹಾಕಿ ಪ್ರಿಯತಮೆ ಸುಟ್ಟಿರುವಂತಹ ಘಟನೆ ನಡೆದಿದೆ. ಬೆಂಗಳೂರಿನ ಪುಟ್ಟೇನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬಸವನಗುಡಿ ಸ್ಟೇಷನ್ನಲ್ಲಿ ಡ್ಯೂಟಿ ಇದ್ದಾಗ ಇವರು ಫ್ರೆಂಡ್ಶಿಪ್ಪಿಂಗೆ ಅವ್ರ ಡಿಪಾರ್ಟ್ಮೆಂಟ್ನವ್ರಂತೆ ನಮಗೆ ಏನು ಜೊತೆಲೂ ಸೇನ್ ಮಾಡ್ಕೊತಿತ್ತಲ್ಲ. ನಮ್ಮ ಮಗನೇ ಬುದ್ಧಿವಂತನಲ್ಲ, ನಮಗೆ ಹೇಳಂಗೆ ಅವರಲ್ಲ, ನಮ್ಮ ಸಂಜು ಸರ್ ಹಂಗೆ ಇದ್ರು, ನಾವೇನು ವಿಚಾರಣೆ ಮಾಡ್ತಿತ್ತಲ್ಲ, ಏನು ಬೇಕಾದ್ರೂ ನಮ್ಮ ಜೊತೆ ಹಂಚ್ಕೊಳ್ಳೋರು. ನಾನೇನು ಮಾಡಿದೆ, ಸುಮ್ಮನಾದೆ. ಸುಮ್ಮನಾದಾಗ ತಲೆ ಸುತ್ತ ಬಿದ್ದವ್ರೆ ಅಂತ ಫೋನ್ ಬತ್ತು. ತಲೆ ಸುತ್ತ ಬಿದ್ದಿಲ್ಲ, ಇದು ಪೆಟ್ರೋಲ್ ಉದ್ಬಿಟ್ಟು ಎಷ್ಟು ಹತ್ತಿರ ಥರದೆಲ್ಲ ತಂದು ಹಾಕಿರೋದು. ಅವ್ರ ಇನ್ಯಾರೂ ಇಲ್ವಲ್ಲ, ನಾನು ಹೊಡ್ಕೇತೀನಿ ಅನ್ನೋತಿ ನಮ್ಮ ಮಗ ಏನು ಬಾಯ್ಬಿಟ್ಟಿಲ್ಲ. ಸಾಯ ನಿಮ್ಮ ಮೂಮೆಂಟ್ಗೆ ಬಂದಾಗ ಎಲ್ಲಾನು ಹೇಳ್ಕೊಂಡು ನನ್ನ ಜೊತೆಯ ಅಮ್ಮ ಹಿಂಗೆ ಆಯ್ತು ಹಿಂಗೆ ಬಿಡ್ತು. ನನ್ನ ಸಾವಿಗೆ ಯಾರು ಕಾರಣ ಆಗ್ಯವ್ರೆ? ಇವತ್ತು ನನ್ನ ಡ್ಯೂಟಿ, ಇವತ್ತು ದೇವ್ರ ಅನ್ನ ಕೊಡೋದೇ ಸುಸಿತ್ತು. ನಾನು ಇಂಥದ್ದೊಂದು ಅಧಿಕಾರಿಗೆ ಹಿಂಗೆ ಮಾಡಿರುವಾಗ ಬೇರೆಯವ್ರು ಮಾಡೋದು ಹೆಚ್ಚ, ಇದ ನ್ಯಾಯ ಒದಿಸ್ಕೊಡ್ಬೇಕಣ್ಣಮ್ಮ ನೀನು ಅಂತ ಕೈ ಹಿಡ್ಕೊಂಡು ನನಗೆ ಸಾಯೋದನ್ನಂಗೆ 3:30 ರಾತ್ರಿಯಲ್ಲಿ ಕೈ ಹಿಡ್ಕೊಂಡು ಅಮ್ಮ ನಂಗೆ ನ್ಯಾಯ ಕೊಡಿಸ್ಬೇಕು, ಅಮ್ಮ ನಂಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೆಂಗೆ ಬೇಕಂಗೆ ಮಾತಾಡಿ ನನಗೆ ತಡ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ. ಅಂತ ಮಗ ಹೋದ್ಮೇಲೆ ನಾನು ಹೆಂಗಿರಣ ಸರ್? ಈಗ 15 ದಿವಸದ ಮುಂಚೆ ಹಿಂಗ ಆಗೈತೆ, ಏನೋ ಸಣ್ಣ ಪುಟ್ಟಾಗಿ ಗ್ಯಾಸಲ್ಲಿ ಸುಟ್ಕೊಬಿಟ್ಟೋನೆ ಅಂತ ಅನ್ನೋ ತರಕ್ಕೆ ಫೋನ್ ಯಾವಳ ರಾಣಿ ಅನ್ನವಳು ಮಾಡಿ ನಮ್ಮ ಇನ್ನೊಬ್ಬ ಎರಡನೇ ಅಕ್ಕನ ಮಗನ್ಗೆ ಫೋನ್ ಮಾಡಿ ಹೇಳಿದಾಗ ಅವನು ನನಗೆ ಹಿಂಗೆ ಮಾಮ ಹಿಂಗಂತೆ ಅಂದ. ಅದು ಯಾರನ್ನ ಮಾಡೋರು ನಂಬರ್ ಕೊಡಪ್ಪ ಅಂದೆ. ಯಾರವ ಅನ್ನೋದಕ್ಕೆ ನಮ್ಮ ಪಕ್ಕದ ಊರವರು ಅಲ್ಲಿಯವರು ಅಣ್ಣ ಅಂತ ಅನ್ಕೊಂಡು ಮಾತಾಡಿದ್ಲು ಅವಳು. ಭಾಳ ಮಾಯಕಾತಿ ಮಾತಾಡಿ ನನಗೇನು ಗೊತ್ತಿಲ್ಲ ಬಾ ಅಂತ ಅಂದರು. ಗೇಟ್ ಹತ್ರ ಅಲ್ಲದೆ ಯಾವುದೋ ಇದ್ರ ಹತ್ರ ಪಕ್ಕದ ಏರಿಯಾ ಬಂದೆ, ಆಟೋ ಮಾಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ. ಹಿಂಗೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಏನೇನೋ ಜರ್ಕಿನ ಹಾಕಿದ್ರು, ಏನೋ ಸುಟ್ಟೋಯ್ತೆ ಗ್ಯಾಸು ಅಂತೆ ಅಂತ ಅನ್ಕೊಂಡು ಈ ಥರ ಭಾಳ ನಾಟಕ ಆಡಿದ್ಲು ಅವಳು. ಇವನು ನಮ್ಮ ಎಷ್ಟೇ ಕೇಳಿದ್ರು ಬಾಯಿ ಬಿಟ್ಟಿರಲಿಲ್ಲ ಇವನು ಸತ್ಯನ. ಅವಳ ಜೊತೆಯಲ್ಲಿ ಇದ್ದಿದ್ದಕ್ಕೆ ಇವನು ಆ ಸಂದರ್ಭದಲ್ಲಿ ಕೇಳ್ಕೊಂಡಂತೆ ಗೋಳಾಡ್ಕೊಂಡು ನನ್ನ ಉಳಿಸು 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 ಅಂತ. ನಿನ್ನ ಹೇಳಲ್ಲ ಅವಳು, ನೀನು ಇಲ್ಲ ನನ್ನ ಬಾಯಿ ಬಿಡ್ತೀನಿ ನೀನು ಉಳಿಸಿದ್ರೆ ಅಂತ ಅನ್ಕೊಂಡು, ಇಲ್ಲ ನಿನ್ನ ಹೆಸರು ಹೇಳಲ್ಲ ಅಂತ ಈ ಥರ ಅಂತ ಅನ್ಕೊಂಡು ಬೇಡ್ಕೊಳ್ಳೋ ಹೊತ್ತಿಗೆ ಆಸ್ಪತ್ರೆಗೆ ಅವಳು ಬಂದಾಳೆ, ಕರ್ಕೊ ಬಂದಾಳೆ. ಅದಕ್ಕೆ ಅವಳ ಹೆಸರನ್ನ ಇವನು ಹೇಳ್ದಾನೆ ನಮ್ಮ ಹತ್ರ ಬಚ್ಚಿಡ್ತಾ ಇದ್ದ. ಎಲ್ಲದರ ಬಗ್ಗೆ ಡೀಟೇಲ್ಸ್ ನಾ ನೀಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಎಸ್ ಕೆ ಮಂಜುನಾಥ್. ಮಂಜುನಾಥ್, ಈಗ ಕಾನ್ಸ್ಟೇಬಲ್ ಸಂಜಯ್ಗೆ ರಾಣಿಗೆ ಮದುವೆ ಆಗಿ ಮಕ್ಕಳಿರೋದು ಗೊತ್ತಿರಲಿಲ್ವಾ ಏನು? ದಿವೆ, ಇದು ಒಂದು ರೀತಿಯಾಗಿ ಏನು ಪೊಲೀಸ್ ಕಾನ್ಸ್ಟೇಬಲ್ ಜೊತೆಗೆ ಅದೇ ಠಾಣೆಯಲ್ಲಿ ಕೆಲಸ ಮಾಡ್ತಾ ಹೋಮ್ಗಾರ್ಡ್ಸ್ ನಡುವೆ ಉಂಟಾಗಿದ್ದಂಥ ಪ್ರೇಮ ಪ್ರಕರಣ ಇವತ್ತು ಅಂತ್ಯ ಆಗಿರ್ತಕ್ಕಂಥದ್ದು. ಆ ರಾಣಿ ಏನು ಹೋಮ್ಗಾರ್ಡ್ ಆಗಿ ಕೆಲಸ ಮಾಡ್ತಾ ಆಕೆಗೆ ಮದುವೆಯಾಗಿ 2 ಮಕ್ಕಳಿತ್ತು, ಆ ವಿಚಾರ ಗೊತ್ತಿದ್ರು ಸಹ
ಆ ಒಂದೇ ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಡುವೆ ಉಂಟಾಗಿದ್ದಂತ ಒಂದು ಸಲಿಗೆ ಅದು ನಂತರದ ದಿನಗಳಲ್ಲಿ ಪ್ರೇಮಕ್ಕೆ ತಿರುಗಿತ್ತು. ನಂತರ ಅವರಿಬ್ಬರ ನಡುವೆ ಒಂದು ಅನೈತಿಕ ಸಂಬಂಧಕ್ಕೆ ಕಾರಣ ಆಗಿತ್ತು. ಆದರೆ ಒಂದು ಕಡೆ ಸಂಜಯ್ಗೆ ಮದುವೆ ಆಗಿರಲಿಲ್ಲ, ಇದ್ದಂತ ಮೂವರು ಸೋದರರಿಗೆ ಮದುವೆ ಮಾಡಬೇಕಾಗಿತ್ತು. ಆ ಜವಾಬ್ದಾರಿ ಹೆಗಲ ಮೇಲೆ ಇದ್ರು ಸಹ ಏನು ಇಬ್ಬರ ಸೋದರಿಗೆ ಮದುವೆ ಮಾಡಿದ್ರು. ಮುಂದೆ ಬರ್ತಕ್ಕಂಥ ಶಿವರಾತ್ರಿಗೆ ಸಂಜಯ್ಗೂ ಸಹ ಮದುವೆ ಮಾಡಬೇಕು ಅನ್ನೋ ಇಟ್ಟಲ್ಲಿ ಅವರ ಫ್ಯಾಮಿಲಿಯವರು ಹುಡುಗಿಯನ್ನು ಹುಡುಕಾಟ ಸಹ ಮಾಡ್ತಾ ಇದ್ರು. ಆದರೆ ಅದರ ಮಧ್ಯೆ ಇಂತಹ ಅನಾಹುತಕ್ಕೆ ಆಗಿರ್ತಕ್ಕಂಥದ್ದು ನಿಜಕ್ಕೂ ಅವರ ಕುಟುಂಬ ಸದಸ್ಯರಿಗೆ ಒಂದು ಶಾಕ್ ಆಗಿರ್ತಕ್ಕಂಥದ್ದು. ಮೊದಲಿಗೆ ಅವರಿಗೆ ಈ ಒಂದು ಘಟನೆ ಯಾವಾಗ ಬೆಂಕಿ ಹಚ್ಚಿದ್ರು ರಾಣಿ ಆ ವಿಚಾರ ತಿಳಿದು ಆಸ್ಪತ್ರೆಗೆ ದಾಖಲಾದಾಗ ಆತನೇ ಒಂದು ಸುಳ್ಳನ್ನು ಹೇಳಿರ್ತಾನೆ, ಯಾವುದೋ ಒಂದು ಗ್ಯಾಸ್ ಸ್ಟವ್ ಹಚ್ಚಬೇಕಾದ್ರೆ ಬೆಂಕಿ ಹೊತ್ಕೊಳ್ತು, ಅದನ್ನು ಹೊರತುಪಡಿಸಿದ್ರೆ ಯಾವುದೇ ರೀತಿಯಾದಂಥ ಅನಾಹುತ ಆಗಿಲ್ಲ ಅಂತ. ಆದರೆ ತಾನು ಯಾವಾಗ ಬದುಕೋದಿಲ್ಲ ಅನ್ನೋದು ಸಂಜಯ್ಗೆ ಗೊತ್ತಾಗುತ್ತೋ ಆಗ ನಡೆದಿರ್ತಕ್ಕಂಥ ಘಟನೆ ಎಲ್ಲವನ್ನ ಸಹ ಸಂಪೂರ್ಣವಾಗಿ ಅವರ ತಾಯಿ ಶಿವರತ್ನಮ್ಮ ಜೊತೆಗೆ ಅವರ ಸೋದರ ಮಾವ ಹರೀಶ್ ಹತ್ರ ಹೇಳ್ಕೊಂಡಿರ್ತಕ್ಕಂಥದ್ದು, ಅದರ ಆಡಿಯೋ ಕ್ಲಿಪ್ ಸಹ ಈಗ ವಿಸ್ತಾರ ನ್ಯೂಸ್ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಇಲ್ಲಿ ಯಾವಾಗ ಆತ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ, ನಾನು ಉಳಿಯೋದಿಲ್ಲ ಅನ್ನೋದು ಗೊತ್ತಾಗುತ್ತೆ, ಹಾಗೆ ಎಲ್ಲವನ್ನ ಹೇಳಿದ್ದಾನೆ. ಕಳೆದ 3-4 ವರ್ಷ ಅಂದರೆ ಈತ 5 ವರ್ಷ ಆಗಿರ್ತಕ್ಕಂಥ ಇಲಾಖೆಗೆ ಸೇರಿ 2-3 ವರ್ಷಗಳಿಂದ ಇವರಿಬ್ಬರು ಬಸವನಗುಡಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪರಿಚಯ ಆಗಿತ್ತು. ಆ ಅಗ್ಗ ಪರಿಚಯ ಆಗಿ ಇಬ್ಬರ ನಡುವೆ ಅನೈತಿಕ ಸಂಬಂಧ ಬೆಳೆಯಿತು. ಈ ನಂತರದಲ್ಲಿ ಏಕಾಂತದಲ್ಲಿದ್ದಂಥ ಸಂದರ್ಭದಲ್ಲಿ ಆಕೆಗೆ ಮತ್ತೊಬ್ಬ ವ್ಯಕ್ತಿ ಕರೆ ಮಾಡ್ತಾನೆ, ಅದು ಯಾರು ಅನ್ನೋದನ್ನು ಪ್ರಶ್ನೆ ಮಾಡಿದಾಗ ಆ ರಾಣಿಯ ಇನ್ನೊಂದು ಮುಖವಾಡ ಬಯಲಾಗುತ್ತೆ. ಆತನ ಯಾರು ಅನ್ನೋದು ಆಕೆ ಮೊಬೈಲನ್ನು ಕಸಿದು ನೋಡಿದಂಥ ಸಂದರ್ಭದಲ್ಲಿ ಚೇತನ್ ಅಂತಕ್ಕಂಥ ವ್ಯಕ್ತಿ ಆಕೆಗೆ ಒಂದು ಸಲುಗೆಯಿಂದ ಚಾಟಿಂಗ್ಸನ್ನು ಮಾಡ್ತಾ ಇರ್ತಾನೆ. ಅವಳನ್ನು ರಾಣಿಯನ್ನು ಪ್ರಶ್ನೆ ಮಾಡಿದಾಗೂ ಸಹ ಹೌದು ಅಂತಕ್ಕಂಥ ಒಂದು ಉತ್ತರವನ್ನು ಒಂದು ಸಮರ್ಪಕವಾಗಿ ಅಂದರೆ ಸಮರ್ಸ್ಕೊಳ್ಳುವಂಥ ಕೆಲಸವನ್ನು ಸಹ ಮಾಡ್ತಾರೆ. ಹಾಗಾಗಿ ಇಷ್ಟೆಲ್ಲ ಒಂದು ಏನಂತಂದರೆ ನನಗೆ ಮದುವೆ ಆಗಿಲ್ಲ, ನಿನಗೆ 2 ಮಕ್ಕಳಿದ್ರೂ ಸಹ ನಾನು ನಿನ್ನನ್ನು ನೋಡ್ಕೊಳ್ತಾ ಇದ್ದೆ ಅನ್ನೋದನ್ನು ಒಂದು ಮನಸ್ಸಿಗೆ ಹಾಕ್ಕೊಂಡಂಥ ಸಂಜಯ್ ಆಕೆ ಬಳಿ ಒಂದು ಪೆಟ್ರೋಲನ್ನು ತೆಗೆದುಕೊಂಡು ಹೋಗ್ತಾನೆ. ಪೆಟ್ರೋಲನ್ನು ತೆಗೆದುಕೊಂಡು ಹೋಗಿ ನನ್ನನ್ನು ಸಾಯಿಸ್ಬಿಡು ಅನ್ನೋ ರೀತಿಯಾಗಿ ಒಂದು ಪ್ರಚೋದನಾಕಾರಿಯಾಗಿರುವಂಥ ಒಂದು ಜಗಳವನ್ನು ಮಾಡ್ತಕ್ಕಂಥದ್ದು. ಅದರಿಂದ ಪ್ರಚೋದನೆಗೊಳಗಾದಂಥ ರಾಣಿ ಈತ ತೆಗೆದುಕೊಂಡು ಹೋಗಿದ್ದ ಸಂಜಯ್ ತೆಗೆದುಕೊಂಡು ಹೋಗಿದ್ದಂಥ ಪೆಟ್ರೋಲನ್ನು ಆಕೆ ಆತನ ಮೇಲೆ ಸುರಿದು ಬೆಂಕಿ ಹಚ್ಚಿರ್ತಕ್ಕಂಥ ಇವತ್ತು ಚಿಕಿತ್ಸೆ ಫಲಕಾರಿಯಾಗಿದೆ. ಸಂಜಯ್ ಸಾವನ್ನಪ್ಪಿದ್ದಾನೆ. ಈಗ ಘಟನೆಗೆ ಸಂಬಂಧಪಟ್ಟಂತೆ ಈ ಹಿಂದೆ ಗಲಾಟೆ ಆದಾಗ ಹನುಮಂತ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗಿತ್ತು. ಈಗ ಏನು ಈತ ಸಾವನ್ನಪ್ಪಿದೆ ಇದಕ್ಕೆ ಸಂಬಂಧಪಟ್ಟಂತೆ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ಈತ ಸಾವಿಗೆ ಮುಂಚೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ಆಧಾರದ ಮೇಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಪುಟ್ಟೇನಹಳ್ಳಿ ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ದಿವ್ಯಾ ಓಕೆ ಮಂಜುನಾಥ್ ಧನ್ಯವಾದಗಳು ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.